ಕರೆಂಟ್ ಬಿಲ್ ಕಮ್ಮಿ ಎಲ್ಲ ಕಮ್ಮಿ ಮಾಡಿದ್ರು ಕಮ್ಮಿ ಏನಿಲ್ಲ ಬೆದ್ದಕಾನಿಲ್ಲ ಅಲ್ಲಿ ಮತ್ತೆ ಅಕ್ಕಿಯಿಂದ ಜನರು ತುಂಬಾ ಸೋಂಬೇರಿ ಆಗ್ತಾ ಇದ್ದಾರೆ ಏನು ಮಾಡ್ತೇಲ್ಲ ಅಂತ ಹೇಳ್ತಾರೆ ಅದ್ರ ಅಕ್ಕಿನೂ ಕೊಡಲ್ಲ ಅಂದ್ರೆ ಹೆಂಗ್ ಜೀವನ ಮಾಡೋದು ಅಮ್ಮ ಇರೋರೆಲ್ಲ ತಗೊಂತಾರೆ ನಮ್ಮಂತ ಬಡವರು ಏನಮ್ಮ ತಗೊಂಡ್ತೀನಿ ಅಣ್ಣ ನಾವು ಇಲ್ಲಿ ದುಡಿಬೇಕು ಇಲ್ಲಿ ತಿನ್ಬೇಕು ಎಲ್ಲ ಕೊಟ್ರೆ ಒಳ್ಳೇದಲ್ವಪ್ಪ 5 ಕೆಜಿ ಅಕ್ಕಿ ಸಾಲದು 10 ಕೆಜಿ ಕೊಟ್ರೆ ಒಳ್ಳೇದು ಏನಾ ಇರೋರು ತಿಂತಾರೆ ನಮ್ಮಂತ ಬಡವರು ಏನು ತಿನ್ನೋದು ಹೇಳಿ 25 ಕಿಲೋಮೀಟರ್ ಬಿಡಬೇಕಲ್ಲ 50 ಕಿಲೋಮೀಟರ್ ಕೊಡಬೇಕು ಅಷ್ಟೇ ದಾಸಿ ಕೊಡಬಹುದು ಸರ್ಕಾರ ಇಷ್ಟ ಆದ್ಮೇಲೂ 10 ಕೆಜಿ ಅಕ್ಕಿ ಕೊಡ್ತದೆ ಅಂತ ನಿಮಗೆ ಅನಿಸ್ತದ ನಮಕ್ಕೆ ನಮಗೈತೆ ಆ ನಮಕ್ಕೆ ಅವರು ಉಸ್ಕೋಬೇಕಲ್ಲ ಮನೆ ಮಂದಿಯೆಲ್ಲ ಪ್ರತಿದಿನ ಜೀನಿ ಮೊಳಕೆ ಕಟ್ಟಿದ ಕಾಳಿನ ಪೌಡರ್ ಆಹಾರ ಸೇವಿಸಿ ಡಬಲ್ ಎನರ್ಜಿ ಪಡೆಯಿರಿ ಯಾಕಂದ್ರೆ ಮೊಳಕೆ ಕಟ್ಟಿದ ಕಾಳಿನ ಆಹಾರ ದೇಹಕ್ಕೆ 100% ಪೋಷಕಾಂಶ ಒದಗಿಸುತ್ತೆ ಈಗ ಅದನ್ನು ಕೊಡೋದಕ್ಕಿಂತ ಮುಂದೆ ಮಾಡ್ತಾ ಇದ್ದಾರೆ ಏನು ಅಂತ ಅಲ್ಲ ಕೊಟ್ರೆ ಒಳ್ಳೇದಲ್ವಪ್ಪ 5 ಕೆಜಿ ಅಕ್ಕಿ ಸಾಲದು 10 ಕೆಜಿ ಕೊಟ್ರೆ ಒಳ್ಳೇದು ಈಗ ಕರ್ನಾಟಕ ಸರ್ಕಾರ 10 ಕೆಜಿ ಘೋಷಣೆ ಮಾಡಿದೆ ಹಾಗಂತ ಟೋಟಲ್ ಆಗಿದ್ರೆ 10 ಕೆಜಿ ಅಕ್ಕಿ ಕೊಡಬೇಕು ಅಂತ ನಿಮ್ಮ ಅಭಿಪ್ರಾಯ ಅದೆಲ್ಲ ನಮಗೆ ಗೊತ್ತಿಲ್ಲ ತಂದೆ ಅದು ಏನು ಅನ್ನೋದು ಗೊತ್ತಿಲ್ಲ 10 ಕೆಜಿ ಕೊಡ್ತಾ ಇದ್ರು ಅವರುನು ಬಿಜೆಪಿ ಅವರು ಅದನ್ನೇ ಇದು ಮಾಡ್ಕೊಂಡು ಹೋಗ್ಬೇಕು ಈಗ ಕೇಂದ್ರ ಸರ್ಕಾರದಿಂದ 5 ಕೆಜಿ ಕೊಡೋದು ನಿಲ್ಲಿಸ್ತಾ ಇದ್ದಾರೆ ಅದಕ್ಕೆ ನಿಲ್ಲಿಸ್ತಾರೆ ಅವರಿಗೆ ನಿಲ್ಲಿಸಬಾರದು ಕೊಟ್ಟೆ ಕೊಡಬೇಕಲ್ವಾ ಬಡವರು ಎಲ್ಲ ಹೋಗ್ತೀವಿ ಓಲಿ 10 ಕೆಜಿ ಒಬ್ಬ ಮನುಷ್ಯನಿಗೆ ಅವಶ್ಯಕತೆ ಇದೆ ಅನ್ಸುತ್ತೆ ನನಗೆ ಹೌದು ಇದೆ ಒಂದು ದಿವಸಕ್ಕೆ ಅರ್ಧ ಕೆಜಿ 30 ದಿವಸಕ್ಕೆ ಎಷ್ಟಾಯ್ತು ಹೇಳಿ ಅಲ್ವಾ 4 ಕೆಜಿ ಒಬ್ಬರು ಮುಂಚೆ ಅನ್ನ ತಿನ್ನಲ್ವಾ ಅಷ್ಟೇ ಒಟ್ಟಲ್ಲಿ 10 ಕೆಜಿ ಬೇಕೇ ಬೇಕು ಅಂದ್ರೆ ಅನ್ನಭಾಗ್ಯ ಬೇಕು ಅಂತೀರಾ ಬೇಕಮ್ಮ ಅನ್ನಭಾಗ್ಯ ಇಲ್ಲದ ಮೇಲೆ ಹೆಂಗೆ ಜೋಡ ಮಾಡೋದು ಕೊಡೋದ್ರಲ್ಲೇ ಕಮ್ಮಿ ಇವಾಗ 10 ಕೆಜಿ ಕೊಡ್ತಾ ಇದ್ರು 5 ಕೆಜಿ ಕೊಡ್ತೀನಿ ಅಂತ ಇದ್ರು ಇವಾಗ ಏನು ಮಾಡ್ತಾರೋ ಗೊತ್ತಿಲ್ಲ ಅಂದ್ರೆ ಒಂದು ಜನಕ್ಕೆ 10 ಕೆಜಿ ಬೇಕು ಅಂತ ಹೇಳ್ತೀರಾ ನೀವು ಹೌದು ಬೇಕು ತಿಂಗಳಲ್ಲ ಬೇಕಲ್ವಮ್ಮ ತಿಂಗಳಿಗೆ 10 ಕೆಜಿ ಬೇಕಲ್ವ ಒಬ್ಬರಿಗೆ ಅನ್ನಭಾಗ್ಯದ ಬಗ್ಗೆ ಏನು ಹೇಳ್ತೀರಿ ನೀವು ಅನ್ನಭಾಗ್ಯ ಏನ ಭಾಗ್ಯ ಅದೇ ಇಲ್ಲ ಅಂದ್ರೆ ಏನು ಮಾಡೋದು ಹಾಗಾದ್ರೆ ಕೊಡಬೇಕು ಅಂತ ಹೇಳ್ತೀರಿ ಹೌದು ಕೊಡಬೇಕಮ್ಮ ಜೋಡ ಮಾಡೋದು ಹೆಂಗೆ ಬಡವರು ಬಗ್ರ ಏನ ಇರೋರು ತಿಂತಾರೆ ನಮ್ಮಂತ ಬಡವರು ಏನು ತಿನ್ನೋದು ಹೇಳಿ ಬಡವರು ಕೊಡಲೇಬೇಕಲ್ವಾ ನಾವು ಮಳೆ ಗಾಳಿಯಲ್ಲಿ ನಿಂತ್ಕೊಂಡು ಕಷ್ಟ ಬಿತ್ತಿಂತೀವಿ ಅಕ್ಕಿನೂ ಕೊಡಲ್ಲ ಅಂದ್ರೆ ಹೆಂಗೆ ಜೀವನ ಮಾಡೋದು ಯಾರು ಮಾಡ್ಕೊಂತಾರ ನಮ್ಗೆ ಗೊತ್ತಿಲ್ಲ ನಾವೇನ ತಿಂತೀವಪ್ಪ ನಾವೆಲ್ಲ ತಿಂತೀವಿ ಯಾರು ಮಾಡ್ತಾರೆ ಯಾರು ಬಿಡ್ತಾರೆ ಅದು ನಮಗೆ ಗೊತ್ತಿಲ್ಲ ನಾವು ಮಾಡ್ತಿಂತೀವಿ ಮಾಡ್ರಿ ಅದು ನೀವು ಜನದ ಮೇಲೆ 10 ಕೆಜಿ ಅಂದ್ರೆ ಏನು ಮಾಡೋದು ಅವ್ರ ಜನ ಜಾಸ್ತಿ ಇದ್ರೆ ಜನ ಕಮ್ಮಿ ಕೊಡ್ಬೋದು ಇರೋರ್ಗೆ ಇಬ್ರು ಮೂರಕ್ಕೆ 10 ಕೆಜಿ ಕೊಡ್ಲೇಬೇಕು ಆದ್ರೆ ಒಂದು ಅಕ್ಕಿಯಲ್ಲಿ ತುಂಬಾ ಹುಳ ಕಡ್ಡಿ ಎಲ್ಲ ಇರ್ತದೆ ಅಂತ ಹೇಳ್ತೀರಿ ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸ್ವಲ್ಪ ಅಕ್ಕಿ ಕ್ಲೀನ್ ಆಗಿದೆ ಪರವಾಗಿಲ್ಲ ಕೊಡ್ತಾ ಇದಾರೆ ಕ್ಲೀನ್ ಆಗಿ ಅದೇ ಒಂದ್ ಬಡವ್ರಿಗೆ ಕೊಡ್ಲೇಬೇಕು ಅಕ್ಕಿ ಯಾಕಂದ್ರೆ ಜೀವನ ಮಾಡೋದು ಅದ್ರಲ್ಲೇ ನಾವು ನಾವು ಮಳೆ ಗಾಳಿಯಲ್ಲಿ ನಿಂತ್ಕೊಂಡು ನೋಡಿದಾರ ಕಷ್ಟ ಬೀಳ್ತೀವಿ ಎಲ್ಲ ಜಗಳ ಮಾಡ್ತಾ ಇದಾರೆ ಅಯ್ಯೋ ಇವ್ರು ಕೊಡಿ ಮೇಡಮ್ ಮಾತಾಡ್ರಿ ಅವರು ಮಾತಾಡ್ರಿ ಪಾಪ ಅವ್ರು ಪಾಪ ವಯಸ್ಸಾದವ್ರು ಬರ್ತಾರೆ ಏನಕ್ಕೆ ಸುಮ್ಗೆ ಅವೆಲ್ಲ ಲೇಡೀಸ್ಗೆಲ್ಲ ಫ್ರೀ ಮಟೀರಿಯಲ್ ಸರಿನಾ ತಪ್ಪು ಅನ್ಸುತ್ತೆ ತಪ್ಪದು ಅದಕ್ಕೆ ಎತ್ತಬಾರದು 25 ಕಿಲೋಮೀಟರ್ ಬಿಡಬೇಕಲ್ಲ 50 ಕಿಲೋಮೀಟರ್ ಕೊಡಬೇಕು ಅಷ್ಟೇ ದಾಸಿ ಕೊಡಬಹುದು ಮಾಡ್ಬಿಟ್ಟಿದ್ದಾರೆ ಏನು ಮಾಡೋಕ್ಕಾಗಲ್ಲ ಅವರು ಮಾಡ್ಬಿಟ್ಟಿದ್ದಾರೆ ಏನು ಮಾಡೋಕ್ಕಾಗಲ್ಲ ಯಾಕಂದ್ರೆ ನಿಲ್ಲಿಸ್ತಾರೆ ಫ್ರೀಯಾಗಿ ಹೋಗ್ಬಿಟ್ರೆ ಅಲ್ಲಿ ದೇವಸ್ಥಾನದಲ್ಲಿ ಊಟ ಹಾಕೋರು ಯಾರು ಹಾಕ್ತಾರೆ ಹೇಳಿ ಗೊತ್ತಾ ಯಾರಪ್ಪ ಚಿಕ್ಕ ಮಕ್ಕಳು ಹೋಗೋರು ಹೋಗೋದು ಕರೆಂಟ್ ಬಿಲ್ಲು ಎಷ್ಟು ಬಂದೈತೆ ಗೊತ್ತಾ 2.5 ಸಾವಿರ ಬರುತ್ತೆ ಕರೆಂಟ್ ಬಿಲ್ ಕಮ್ಮಿ ಎಲ್ಲಿ ಕಮ್ಮಿ ಮಾಡಿದ್ರು ಕಮ್ಮಿ ಏನಿಲ್ಲ ಬೆದ್ದಕಾನಿಲ್ಲ ಅಲ್ಲಿ ಎಲ್ಲ ಇದೆಲ್ಲ ಏನು ಮಾಡಿಲ್ಲಮ್ಮ ಯಾವ ಅಕ್ಕಿನೂ ಕೊಟ್ಟಿಲ್ಲ ಯಾವ ಕಾಸು ಬಂದಿಲ್ಲ ನಾವು ಡೈಲಿ ಇಲ್ಲಿ ದುಡಿಬೇಕು ಇಲ್ಲಿ ತಿನ್ಬೇಕು ಅಷ್ಟೇನೆ ಅವ್ರು ಹೇಳ್ತಾರೆ ಅವ್ರೆಲ್ಲ ಮಾಡಿರೋದು ವೇಸ್ಟೇ ಅಂದ್ರೆ ಸರ್ಕಾರ ಬೇರೆ ಏನ್ ಮಾಡ್ಬೋದಿತ್ತು ಏನಂದ್ರೆ ಬಡವ್ರಿಗೆ ಮಾಡ್ಬೇಕಾಯ್ತು ಇವಾಗ ಅಕ್ಕಿ ಯಾರಮ್ಮ ತಗೊಂತಾರೆ ಸುಮ್ಮನೆ 10 ಕೆಜಿ ಅಕ್ಕಿ ಯಾರು ತಗೊಳಲ್ಲಮ್ಮ ಸುಮ್ಮನೆ ಹೇಳ್ತಾರೆ ಅಷ್ಟೇ ತಗೊಂಡು ಬೇರೆಯವ್ರಿಗೆ ಮಾರ್ಕೊಂತಾರೆ ಅವ್ರು ಅಂದ್ರೆ ಬೇರೆ ಏನು ಯೋಜನೆ ತರ್ಬೋದಾಗಿತ್ತು ಸರ್ಕಾರ ಏನ್ ಯೋಜನೆ ಅವ್ರನ್ನ ಕೇಳ್ಬೇಕಷ್ಟೇ ಅವ್ರು ಏನ್ ಅವ್ರು ಏನ್ ಕೊಡ್ತಾರ ನಾವು ತಗೊಂಬೇಕು ಅದೆಲ್ಲ ನಾವ್ ಹೇಳಕ್ಕಾಗಲ್ಲ ಅವರು ಸರ್ ನಮ್ಗೆ ನಾವ್ ಇಲ್ಲೇ ಇರ್ತೀವಲ್ಲ ಸರ್ ನಾವ್ ಎಲ್ಲಿ ಹೋಗೋದಿಲ್ವಲ್ಲ ಬಸ್ಸಲ್ಲ ಬೇರೆಯವ್ರು ಹೋಗ್ತಾರೆ ಆದ್ರೆ ದೂರ ದೂರ ಹೋಗ್ತಾರಲ್ಲ ಮನೇಲಿ ಇರೋರು ಕಷ್ಟ ಆಗುತ್ತೆ ಅಷ್ಟೇ ಫ್ರೀ ಆಗಿದೆ ಅಂತ ಹೋಗ್ತಾರೆ ಬೇರೆಯವರು ಕಷ್ಟ ಆಗುತ್ತೆ ಸರಿ ಇಲ್ಲ ಇನ್ನ ಕೊಟ್ಟೆ ಇಲ್ವಲ್ಲ ನಾವು ತಗೊಂಡೆ ಬಂದಿಲ್ವಲ್ಲ ಹೋಗಿ ಅದು ಕೊಡ್ತಾ ಇಲ್ವಲ್ಲ ಏನ್ ಅನ್ಸದ ಅವ್ರ ಏನ್ ಕೊಟ್ಟೆ ಅವ್ರು ಹೇಳಿದಲ್ಲ ಅಮ್ಮ ಇರೋರೆಲ್ಲ ತಗೊಂತಾರೆ ನಮ್ಮಂತ ಬಡವ್ರು ಏನಮ್ಮ ತಗೊಂಡ್ತೀನಣ್ಣ ನಾವ್ ಇಲ್ಲಿ ದುಡಿಬೇಕು ಇಲ್ಲಿ ತಿನ್ಬೇಕು ಬೇಕೇ ಬೇಕಲ್ಲ ಅಕ್ಕಿ
ಹತ್ತು ಕೆ ಜಿ ಕೊಟ್ಟರೆ ಒಳ್ಳೇದು, ಹತ್ತು ಕೆ ಜಿ ಕೊಡ್ತೀನಿ ಅಂತ ಐದು ಕೆ ಜಿ ಕೊಟ್ಟರೆ ಕಷ್ಟ ತಾನೆ ಬಡವ್ರಿಗೆಲ್ಲ. ಬೇಕಾಗುತ್ತಲ್ಲಮ್ಮ, ಒಂದು ತಿಂಗಳಲ್ವಾ, ಒಂದು ತಿಂಗಳಿಗೆ ಬೇಕೇ ಬೇಕಲ್ವಮ್ಮ. ಅಕ್ಕಿಯನ್ನು ಮಾರ್ತಾರೆ ಜನ ನಿಜವಾಗ್ಲೂ ಯೂಸ್ ಉಪಯೋಗಿಸೋದಿಲ್ಲ ಅಂತ. ಅದು ಯಾರೋ ಒಬ್ರು ಮಾಡೋದಕ್ಕೆ ಎಲ್ಲರೂ ಮಾಡ್ತಾರಮ್ಮ, ಎಲ್ಲರೂ ಮಾರಲ್ಲ, ಯಾರನ್ನೋ ಒಬ್ರು ಮಾಡ್ತಾರೆ. ನಮಗೆಲ್ಲ ಬೇಕಾಗುತ್ತಲ್ಲಮ್ಮ, ಯಾರೋ ಮಾಡೋದಕ್ಕೆ ಎಲ್ಲ ಒಂದೇ ಮಾಡಿಬಿಟ್ರೆ. ಅಕ್ಕಿಯಲ್ಲಿ ಸಿಗುವ ಅಕ್ಕಿಯಲ್ಲಿ ಹುಳ ಉಂಟು, ಕಡ್ಡಿ ಉಂಟು ಅಂತ ತುಂಬ ಕಂಪ್ಲೇಂಟ್ ಬರ್ತಾ ಇದೆ. ಹೌದಮ್ಮ, ಎಲ್ಲ ಇರುತ್ತೆ, ಭತ್ತ ಇರುತ್ತೆ, ದಪ್ಪ ಇರುತ್ತೆ, ನುಚ್ಚು ಇರುತ್ತೆ, ಅನ್ನ ಮಾಡೋಕ್ಕಾಗಲ್ಲ, ಗಂಜಿ ಆಗುತ್ತೆ, ಆ ಥರನೂ ಆಗುತ್ತೆ. ಆದರೆ ನಾವು ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತೀವಿ. ಅಂದರೆ ಬೇಕು ಅಂತ ಹೇಳ್ತೀರಾ ನೀವು? ಅನ್ನ ಬೇಕಾಗುತ್ತಮ್ಮ, ಖಂಡಿತ. ಬಡವರನ್ನೋರಿಗೆ ಅಕ್ಕಿ ಬೇಕೇ ಬೇಕಲ್ಲಮ್ಮ. ಹತ್ತು ಕೆ ಜಿ ಕೊಡೋದು ಅಂತ ಇತ್ತು ಅಕ್ಕಿ, ಆದರೆ ಐದು ಕೆ ಜಿ ಕೊಡ್ತಾ ಇತ್ತು, ಹತ್ತು ಕೆ ಜಿ ಕೊಡಲಿಕ್ಕೆ ಹೊರಟಿದ್ದಾರೆ, ಈಗ ಅದನ್ನು ಕೊಡ್ತಾ ಇಲ್ಲ. ಅದರ ಬಗ್ಗೆ ಏನು ಹೇಳ್ತೀರಿ? ಕೊಡಬೇಕು ಅಂತ ಹೇಳಿದ್ಮೇಲೆ ಕೊಡಬೇಕಲ್ಲಮ್ಮ, ಅವ್ರು ಏನು ಹೇಳ್ತಾರೆ ಅದು ಅವ್ರು ಮಾಡಿದ್ರೆ ತಾನೇ ಅವ್ರಿಗೆ ಒಳ್ಳೆಯ ಹೆಸರು ಬರುತ್ತೆ. ಇಲ್ಲಾಂದರೆ ಏಮರ್ಸಿ ನಮ್ಮನ್ನು, ನಾವು ಹಿಂಗೆ ಮಾಡ್ತೀವಿ ಹಂಗೆ ಮಾಡ್ತೀವಿ ಅಂತ ನಮ್ಮನ್ನು ಏಮರ್ಸಂಗೆ ಆಗುತ್ತಲ್ಲ. ಹಾಂ, ಮತ್ತೆ ಅಕ್ಕಿಯಿಂದ ಜನರು ತುಂಬ ಸೋಂಬೇರಿ ಆಗ್ತಾ ಇದ್ದಾರೆ, ಏನು ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಅದ್ರ ಇಲ್ಲಮ್ಮ, ಅಕ್ಕಿಯಿಂದನೇ, ಒಂದು ಅಕ್ಕಿಯಿಂದನೇ ಎಲ್ಲ ಜೀವನ ನಡೆಯಲ್ಲ. ಅದಕ್ಕೆ ತರಕಾರಿನೂ ಬೇಕು, ಎಣ್ಣೆ ಬೇಕು, ಸಾಸಿವೆ ಬೇಕು, ಗ್ಯಾಸ್ ಬೇಕು, ಎಲ್ಲ ಬೇಕು. ಅಕ್ಕಿ ಒಂದಿದ್ಬಿಟ್ಟು ಸೋಂಬೇರಿ ಆಗಿಬಿಟ್ರೆ ಇರೋದೆಲ್ಲ ಹೆಂಗೆ ತಿನ್ನೋಕ್ಕಾಗುತ್ತಮ್ಮ? ಸರ್ಕಾರ ಇಷ್ಟ ಆದ್ಮೇಲೂ ಹತ್ತು ಕೆ ಜಿ ಅಕ್ಕಿ ಕೊಡ್ತದೆ ಅಂತ ನಿಮ್ಗೆ ಅನಿಸ್ತದ? ನಂಬಿಕೆ ನಮ್ಗೈತೆ, ಆ ನಂಬಿಕೆ ಅವ್ರು ಉಳಿಸ್ಕೋಬೇಕಲ್ಲ. ಏನು ಹೇಳ್ತೀರಿ ಅನ್ನಭಾಗ್ಯದ ಬಗ್ಗೆ? ಖಂಡಿತ ನಮ್ಗೆ ಕೊಟ್ಟರೆ ಒಳ್ಳೆಯದು, ಯೂಸ್ ಆಗುತ್ತೆ, ನಮ್ ಬೇಕು, ಅದು ಕೊಡಲೇಬೇಕು. ಅದಿದ್ರೆ ಬಟ್ ಬರೀ ಗಂಜಿ ಕುಡಿಯೋರು ಇರ್ತಾರಮ್ಮ, ಎಲ್ಲ ಶ್ರೀಮಂತರು ಇರಲ್ಲ ಅಲ್ಲೂರ, ಅದನ್ನೇ ಬೇಯಿಸ್ಬಿಟ್ಟು ಉಪ್ಪು ಹಾಕ್ಕೊಂಡು ಕುಡಿಯೋರು ಇರ್ತಾರೆ, ಅದು ಇಲ್ಲದೇ ಇರೋರು ಇರ್ತಾರೆ, ಅವ್ರು ಕೊಟ್ಟರೆ ಒಳ್ಳೇದಾಗುತ್ತಲ್ಲ ಎಲ್ಲರೂ. ನಿಮಗೆ ಅನ್ನಭಾಗ್ಯದ ಬಗ್ಗೆ ಏನು ಅನಿಸ್ತಾ ಇದೆ? ಹೆಲ್ಪ್ ಆಗ್ತಾ ಇದೆಯಾ? ಅದು ಏನು ಹೇಳೋದು, ಕೊಡ್ತಾರಾ ಇಲ್ವಾ? ಅಂದ್ರೆ ಐದು ಕೆ ಜಿ ಕೊಡ್ತಾ ಇತ್ತು, ಹತ್ತು ಕೆ ಜಿ ಕೊಡ್ಬೇಕು ಅಂತ ಹೊರಟಿದ್ದಾರೆ, ಈಗ ಅದರನ್ನು ತುಂಬಾ ವಿಳಂಬ ಆಗ್ತಾ ಇದೆ, ತುಂಬಾ ಒಮ್ಮೆ ಇಲ್ಲ ಅಂತ ಆಗ್ತಿದೆ, ಒಮ್ಮೆ ಹೌದು ಅಂತ ಆಗ್ತಿದೆ. ಏನ್ ಅನಿಸ್ತಾ ಇದೆ ನಿಮ್ಗೆ, ಕೊಡ್ಬೇಕಾ ಹತ್ತು ಕೆ ಜಿ ಅಕ್ಕಿ? ಕೊಟ್ರ ಒಳ್ಳೇದು. ನಿಜವಾಗ್ಲೂ ಒಂದು ವ್ಯಕ್ತಿಗೆ ಹತ್ತು ಕೆ ಜಿ ಅಕ್ಕಿ ಬೇಕಾ ತಿಂಗಳಿಗೆ? ಹತ್ತು ಕೆ ಜಿ ಅಕ್ಕಿ ಬೇಕು. ಅಂದ್ರೆ ಜನರು ಹೇಳ್ತಾರಲ್ಲ, ಅಂದ್ರೆ ಅದನ್ನ ಮಾಡ್ತಾರೆ ಅಕ್ಕಿ ಬಳಸ್ಕೊಳ್ಳೋದಿಲ್ಲ ಅಂತ, ಅದರ ಬಗ್ಗೆ ಬೇಡ ಅಂತಾರ? ಅಂದ್ರೆ ಇರೋರ ಹಂಗ ಮಾರ್ಕೊಂಡ್ರೆ ಇಲ್ಲೋರ ಅಡಿಗೆ ಮಾಡಿ ತಿಂತಾರಪ್ಪ ಇಲ್ವಾ? ಹೇಗಿರ್ತದೆ ಅಕ್ಕಿ ಅಂದ್ರೆ, ತುಂಬಾ ಜನ ಹೇಳ್ತಾರೆ ಅದರಲ್ಲಿ ಹುಳ ಇರ್ತದೆ, ಕಡ್ಡಿ ಇರ್ತದೆ ಅಂತ. ಹೌದಾ? ಅಂದ್ರೆ ಹೇಳ್ತಾರಲ್ಲ ಜನರು, ಅಕ್ಕಿ ಕೊಟ್ರೆ ಜನರು ಲೇಜಿ ಆಗ್ತಾರೆ, ಅಂದ್ರೆ ಸೋಂಬೇರಿಗಳಾಗ್ತಾರೆ ಅಂತ, ಅದ್ರ ಬಗ್ಗೆ ಏನ್? ಅದೇಪ್ಪ ತಗೊಂಡಿದ್ರ ಅದು ಏನಂದ ಗೊತ್ತಾಗ್ತ, ನಾವು ಇನ್ನೂ ತಗೊಂಡ್ಲ ಒಂದ್ ಟೈಮ್ನು ತಗೊಂಡ್ ನೋಡಿದ್ರೆ ಗೊತ್ತಾಗ್ತ. ಇಲ್ಲಮ್ಮ ತಗೊಂಡಿಲ್ಲ, ನಾವು ಅಲ್ಲಿ ನಮ್ಗಿರೋದು ಸಿದ್ದಾಪುರ ಊಟ ಅಲ್ಲಿ. ಸರ್ಕಾರ ಅನ್ನ ಭಾಗ್ಯ ಕೊಡ್ಬೋದಾ ಇನ್ನು, ಹತ್ತು ಕೆ ಜಿ ಅಕ್ಕಿ ಕೊಡ್ಬೋದಾ? ಕೊಡ್ಬೋದಲ್ಲ, ಕೊಟ್ರ ಅಡಿಗೆ ಮಾಡ್ತಾರಪ್ಪ.